ಒಂದು ಚಪ್ಪಲಿ ಗುರುತಿನಿಂದ ಖತರ್ನಾಕ್ ಬೈಕ್ ಕಳ್ಳ ಅರೆಸ್ಟ್ ಆಗಿದ್ದಾನೆ. ಬೆಳಗಾವಿ ಜಿಲ್ಲೆ ಟಿಳಕವಾಡಿ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಬೆಳಗಾವಿ ಆರ್ಪಿಡಿ ಸರ್ಕಲ್ನಲ್ಲಿ ನಿಲ್ಲಿಸಿದಂತ ಬೈಕ್ ಕಳ್ಳತನ ಮಾಡಿದ್ದ ಈ ಖದೀಮ. ಈತನ ಹುಡುಕಾಟಕ್ಕೆ ಪೊಲೀಸರು ಹರಸಾಹಸವನ್ನೇ ಪಟ್ಟಿದ್ರು. ಬೈಕ್ ಎಗರಿಸಿಕೊಂಡು ಹೋಗ್ತಿದ್ದಂತ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಬಟ್ ಹಾಗಿದ್ರೂ ಕೂಡ ಸುಳಿವನ್ನ ಕೊಟ್ಟಿದ್ದು ಆತ ಧರಿಸ್ತಾ ಇದ್ದಂತ ಚಪ್ಪಲಿ. ಆರೋಪಿ ಹೈದರ್ ಅಲಿ ಚಪ್ಪಲಿ ಧರಿಸಿದ್ನಲ್ಲ, ಆ ಚಪ್ಪಲಿ ಮೇಲೆ 2 ಬಿಳಿ ಗೆರೆಗಳಿದ್ವಂತೆ. ಅದನ್ನೇ ಆಧಾರವಾಗಿಟ್ಕೊಂಡು ಹುಡುಕೊಂಡು ಹೋದಂತ ಸಂದರ್ಭದಲ್ಲಿ ಕಳ್ಳ ಸಿಕ್ಕಾಕೊಂಡಿದ್ದಾನೆ. ಆ ಚಪ್ಪಲಿ ಗುರುತಿನ ಮೇಲೆ ಹೈದರ್ನನ್ನ ವಶಕ್ಕೆ ಪಡೆದಿದ್ರು ಪೊಲೀಸರು. ಠಾಣೆಗೆ ತಂದು ವಿಚಾರಿಸಿದಾಗ ಪ್ರಕರಣ ಸಂಪೂರ್ಣವಾಗಿ ಬೆಳಕಿಗೆ ಬಂದಿದೆ. ಅಂದ್ರೆ ಇಲ್ಲಿವರೆಗೂ ಎಷ್ಟು ಕಳ್ತನ ಮಾಡಿದ್ದ, ಹೇಗೆ ಕಳ್ತನ ಮಾಡ್ತಾ ಇದ್ದ ಅಂತ ಅದು ಗೊತ್ತಾಗಿದೆ. ಆರೋಪಿಯಿಂದ ಸದ್ಯಕ್ಕೆ 7 ಲಕ್ಷ ರೂಪಾಯಿ ಮೌಲ್ಯದ 10 ಬೈಕ್ಗಳನ್ನ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಬೆಳಗಾವಿಯ ವೀರಭದ್ರ ನಗರದ ನಿವಾಸಿಯಾಗಿರುವಂತಹ ಹೈದರ್ ಅಲಿ ಈ ರೀತಿ ಕಳ್ಳತನ ಮಾಡ್ಕೊಂಡು ಬರ್ತಾ ಇದ್ದ. ಬೆಳಗಾವಿ ಟಿಳಕವಾಡಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ಆರ್ಪಿಡಿ ಸರ್ಕಲ್ನಲ್ಲಿ ಈ ಬೈಕ್ ಅನ್ನ ಎಗರಿಸ್ಕೊಂಡು ಹೋಗಿದ್ದ ಈತ. ಸಿಸಿಟಿವಿಯಲ್ಲಿ ದೃಶ್ಯ ಸೆರೆಯಾಗಿದ್ರು ಕೂಡ ಆತನ ಚಪ್ಪಲಿಯೇ ಈ ಸುಳಿವು ಕೊಟ್ಟಿದ್ದು, ಈ ಕಳ್ಳನ ಸುಳಿವನ್ನ ಕೊಟ್ಟಿದ್ದು. ಅದಾದ ಬಳಿಕ ಈ ಪೊಲೀಸರು ಆತನ ಅರೆಸ್ಟ್ ಮಾಡ್ಕೊಂಡು ಬಂದು ತನಿಖೆ ನಡೆಸಿದಂಥ ಸಂದರ್ಭದಲ್ಲಿ ಈತ ಎಲ್ಲೆಲ್ಲಿ ಹೇಗೆ ಬೈಕ್ ಕದೀತಾ ಇದ್ದ ಅನ್ನೋದು ಗೊತ್ತಾಗಿದೆ. ಈತನನ್ನು ಹುಡ್ಕೋದಕ್ಕೆ ಅಂತ ಪೊಲೀಸರು ಹರಸಾಹಸ ಪಡ್ತಾ ಇದ್ರು. ಎಲ್ಲೆಂದರಲ್ಲಿ ಬೈಕ್ ಯಾರ್ಯಾರು ನಿಲ್ಸೋಗಿರ್ತಾರೆ ಅಂತ ಎಲ್ಲ ಬೈಕ್ಗಳನ್ನು ಕೂಡ ಈತ ಕದ್ಕೊಂಡು ಹೋಗ್ತಾ ಇದ್ದ. ಸದ್ಯಕ್ಕೆ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ನೋಡಿ, ನೀವು ಬೆಳಗಾವಿಯ ಆರ್ಪಿಡಿ ಸರ್ಕಲ್ನಲ್ಲಿ ಆತ ಬೈಕ್ ಕದಿಯೋದಕ್ಕೆ ಅಂತ ಬಂದಂಥ ದೃಶ್ಯವನ್ನ ನೋಡ್ತಾ ಇದ್ದೀರಾ. ಜೊತೆಗೆ ಆತನ ಚಪ್ಪಲಿಯನ್ನು ಕೂಡ ಝೂಮ್ ಮಾಡಿ ತೋರಿಸ್ತಿರೋದನ್ನ ನೋಡ್ತಾ ಇದ್ದೀರಾ. ಆ ಚಪ್ಪಲಿ ಮೇಲೆ ಇದ್ದಂಥ 2 ಬಿಳಿ ಗೆರೆಗಳೇನಿದ್ದಾವೆ ಅದನ್ನೇ ಆಧಾರವಾಗಿಟ್ಕೊಂಡು ಪೊಲೀಸರು ಸಿಸಿಟಿವಿ ದೃಶ್ಯವನ್ನು ಆಧಾರವಾಗಿಟ್ಕೊಂಡು ಆತನನ್ನ ಹಿಡಿಯೋದಕ್ಕೆ ಅಂತ ಮುಂದಾಗ್ತಾರೆ, ಬಂಧಿಸಿದ್ದಾರೆ. ಅದು ಗೆಸ್ ಕೂಡ ಕರೆಕ್ಟ್ ಆಗಿದೆ. ಆತನಿಗೆ ಕಳ್ಳ ಅನ್ನೋದು ಕೂಡ ಗೊತ್ತಾಗಿದೆ. ಆತ ಒಪ್ಕೊಂಡಿದ್ದಾನೆ. ಈಗ ಎಲ್ಲಿಂದ ಎಲ್ಲಿವರೆಗೂ ಇವನು ಕಳ್ತನ ಮಾಡಿದ್ದಾನೆ, ಎಷ್ಟು ಕಳ್ತನ ಮಾಡಿರೋದು, ಸದ್ಯಕ್ಕೆ ಈಗ ಬೈಕ್ಗಳನ್ನ ಕೂಡ ಜಪ್ತಿ ಮಾಡ್ಕೊಂಡಿದ್ದಾರೆ ಪೊಲೀಸರು. ತನಿಖೆ ಕೂಡ ನಡೀತಾ ಇದೆ. ಬೆಳಗಾವಿ ಜಿಲ್ಲೆ ಟಿಳಕವಾಡಿ ಪೊಲೀಸರು ಈತನನ್ನ ಅರೆಸ್ಟ್ ಮಾಡಿದ್ದಾರೆ. ಯಾರ್ಯಾರು ಬೈಕನ್ನು ಕಳ್ಕೊಂಡಿದ್ರೋ ಅವರಿಗೀಗ ಬೈಕ್ಗಳು ಸಿಗಬಹುದೇನೋ.